ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು MP ಸೂಪರ್ ಕಿಚನ್. ಫ್ರೆಂಡ್ಸ್, ಇವತ್ತು ಕೆಮ್ಮು, ನೆಗಡಿ ಮತ್ತು ಗಂಟ್ಲು ಕೆರೆತಕ್ಕೆ ಒಂದು ಕಷಾಯ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದನ್ನು ಹೇಗೆ ಮಾಡೋದು ಅಂಥೇಳಿ. ನಾನಿಲ್ಲಿ ಮೊದಲಿಗೆ 1 ಕಪ್ ನೀರು ಹಾಕೋತಾ ಇದ್ದೀನಿ ಒಂದು ಸಾಸ್ ಪ್ಯಾನ್ಗೆ. ಮೀಡಿಯಮ್ ಫ್ಲೇಮಲ್ಲಿರಲಿ. ಆಮೇಲೆ ಒಂದೊಂದೇ ಪದಾರ್ಥ ಹಾಕೋತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಬೆಲ್ಲ ತಗೋತಾ ಇದ್ದೀನಿ. ಆದಷ್ಟು ಬೆಲ್ಲ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಈ ಕಷಾಯಕ್ಕೆ. 1 ಸ್ಪೂನ್ ಬೆಲ್ಲ ಹಾಕೋತಾ ಇದ್ದೀನಿ. ನಾನು ಮಾಡ್ತಿರೋ ಅಳತೆ 1 ಕಪ್ಪಿಗೆ 1 ಕಪ್ನಷ್ಟು. ಸೊ ಫಸ್ಟ್ ಬೆಲ್ಲ ಹಾಕ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ಚಕ್ಕೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ 1/4 ಇಂಚಿನಷ್ಟು ಚಕ್ಕೆ. ಆಮೇಲೆ ಲವಂಗ ಹಾಕೋತಾ ಇದ್ದೀನಿ 1-2. ಜೀರಿಗೆ ಹಾಕೋತಾ ಇದ್ದೀನಿ 1/4 ಟೀ ಸ್ಪೂನು. ಕೆಮ್ಮು ಮತ್ತು ನೆಗಡಿ ಇರೋರಿಗಂತೂ ಕಷಾಯ ತುಂಬಾ ಒಳ್ಳೆಯದು. ಈಗ ನಾನು ಏಲಕ್ಕಿ ಹಾಕೋತಾ ಇದ್ದೀನಿ. 1 ಏಲಕ್ಕಿ ಚೆನ್ನಾಗಿ ಬಿಡಿಸಿರೋದನ್ನು ಹಾಕೋತಾ ಇದ್ದೀನಿ ಏಲಕ್ಕಿನ. ಆಮೇಲೆ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ಅರಿಶಿನ ಹಾಕೋದ್ರಿಂದನೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈಗ ನಾನು ಕೊರಿಯಂಡರ್ ಸೀಡ್ಸ್ ಹಾಕ್ತಾಯಿದ್ದೀನಿ, ಅಂದರೆ ಧನಿಯಾ. 1/4 ಟೇಬಲ್ ಸ್ಪೂನು ಧನಿಯಾ ಹಾಕೋತಾ ಇದ್ದೀನಿ. ಆಮೇಲೆ ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ. ಮೆಣಸನ್ನ ಸ್ವಲ್ಪ ಕುಟ್ಟಿ ಹಾಕ್ಕೋತಾ ಇದ್ದೀನಿ. 1/4 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಚೆನ್ನಾಗಿ ಕುದಿಸ್ಬೇಕು. ಶುಂಠಿ ಇವಾಗ ಬೇಕಾದರೂ ಹಾಕ್ಕೋಬೋದು, ಅಥವಾ ಹಾಲು ಸೇರಿಸಾದ್ಮೇಲೆ ಬೇಕಾದರೂ ಹಾಕ್ಕೋಬೋದು. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಗಂಟ್ಲು ಕೆರೆತ ಆದಾಗ ಮತ್ತು ಕಫ ಕೂಡ ಕಲೆಕ್ಟ್ ಆಗಿರುತ್ತಲ್ಲ ಗಂಟ್ಲಲ್ಲಿ, ಆಗ ಈ ಕಷಾಯ ಕುಡಿಯೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ಕಫ ಕೂಡ ಬೇಗನೆ ಕರಗುತ್ತೆ. ಇದು ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇದು ಕುಡ್ದಾದ್ಮೇಲೆ ಒಂದು ಅರ್ಧ ಗಂಟೆ ಏನೂ ತೊಗೋಬಾರ್ದು. ಈಗ 1/4 ಕಪ್ ಹಾಲು ಹಾಕೋತಾ ಇದ್ದೀನಿ. 1/4 ಕಪ್ ಆಗೋವರೆಗೂ ಕುದಿಸ್ಕೊಂಡು ಆಮೇಲೆ ಇದನ್ನು 1/4 ಕಪ್ಪು ಹಾಲು ಹಾಕೋತಾ ಇದ್ದೀನಿ. ಈಗ ಹಾಲು ಹಾಕಿದ್ಮೇಲೆ ನಾನಿವಾಗ ಶುಂಠಿ ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಕಪ್ ಕಷಾಯಕ್ಕೆ 1 ಟೇಬಲ್ ಸ್ಪೂನ್ ಬೆಲ್ಲ ಯೂಸ್ ಮಾಡ್ತಾ ಇರೋದು. ನಿಮಗೆ ಸ್ವಲ್ಪ ಸ್ಟ್ರಾಂಗ್ ಅನಿಸಿದರೆ ನೀವು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನು ಫಿಲ್ಟರ್ ಮಾಡ್ಕೋಬೋದು. ದಿನ ಕಾಫಿ ಟೀ ಕುಡಿಯೋ ಬದಲು ಅಟ್ಲೀಸ್ಟ್ ವಾರಕ್ಕೆ 1-2 ಸತಿ ಈ ರೀತಿ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಮೇಲೆ ಇಮ್ಯುನಿಟಿ ಕೂಡ ಇದು ಬೂಸ್ಟ್ ಮಾಡುತ್ತೆ. ಇದು ಎಲ್ಲರೂ ಕುಡಿಯುವಂಥ ಒಂದು ಕಷಾಯ. ನೋಡಿರಲ್ಲ ಫ್ರೆಂಡ್ಸ್, ಕಷಾಯ ಹೇಗೆ ಮಾಡೋದು ಅಂಥೇಳಿ. ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಒಮ್ಮೆ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಥ್ಯಾಂಕ್ ಯು.